ಕರ್ನಾಟಕದ ಭೂಪಟಲದಲ್ಲಿ ಎಲ್ಲ ಇದ್ರು ಓಡಿ ಬಂದು ಹಕ್ಕಿಯಂತೆ ಹಾರಿ ಬಂದು ನಿಮ್ಮ ರುಂಡವನ್ನ ಕತ್ತರಿಸಿ ಹಾಕುತ್ತಾನೆ. ಗಾಯತ್ರಿ, ಹಕ್ಕಿಯಂತೆ ಹಾರುವುದಕ್ಕೆ ನಿನ್ನ ಮಗ ಏನು ಆಕಾಶದಲ್ಲಿ ಹಾರಾಡುವ ಪ್ಲಾಟ? ಮಗ ಮಗ ಎಂದು ಮಗನ ಪೌರುಷವನ್ನು ಸಾರಿ ಸಾರಿ ಹೇಳ್ತಿದ್ಯಲ್ಲ. ಕರಿಯಲೇ ಹಾನಿನ ಮಗ ಮೈಮಗನು. ಹಣ ಹಿಡಿದುಕೋ ಇವಳ ಕೈಯನ್ನು. ಒಂದೇ ಕಪ್ಪಿನಲ್ಲಿ ಬೈಟು ಮಾಡಿ ಕುಡಿದಂತೆ ಇವಳ ಶೀಲವನ್ನು ಬೈಟು ಮಾಡಿ ತಿನ್ನೋಣ. ಬರಲೇ ಬಾ. ಒಳ್ಳೆ ಮಾತಿನಿಂದ ಕೈ ಬಿಡ್ರಿ ನನ್ನನ್ನು. ಇದುವರೆಗೂ ನನ್ನ ಮಗನಿಗೆ ನಿಮ್ಮ ತಂದೆಯನ್ನು ಕೊಂದವರಂತ ನಾನು ಇನ್ನೂ ಹೇಳಿಲ್ಲ. ಒಂದು ವೇಳೆ ನನ್ನ ಮಗನಿಗೆ ಈ ವಿಷಯವನ್ನು ಹೇಳಿದ್ದೆ ಆದರೆ ಇಷ್ಟೊತ್ತಿಗೆ ನಿಮ್ಮಿಬ್ಬರ ಮೈ ಚರ್ಮ ಸುಲಿದು ನನ್ನ ಕಾಲಿಗೆ ಚಪ್ಪಲಿ ಮಾಡಿಸುತ್ತಿದ್ದ ನನ್ನ ಮಗ ಮೈಲಾರ. ಈ ವೀರಪ್ಪನಾಗ ಚರ್ಮವನ್ನು ಚಪ್ಪಲಿ ಮಾಡ್ತೀನಿ ಅಂತ ಹೊಗಳಿದೆಯ ಬೆಂಕದ ಹೆಣೆ. ನಿನ್ನ ಶೀಲ ತಿಂದು ಪ್ರಾಣ ತೆಗೆಯಬೇಕೆಂದು ಸಿದ್ಧನಾಗಿ ಬಂದಿರುವ ಪ್ರಚಂಡ ಪ್ರವೀಣರು ನಾವು. ಬರಲೇ ಬಾ. ಬೇಡ ಬೇಡ ನಾಯಕರೇ, ಬೇಡ. ನಿಮ್ಮ ಕೈ ಮುಗಿದು ಬೇಡಿಕೊಳ್ಳುತ್ತೀನಿ. ನನ್ನನ್ನು ಕೈ ಬಿಟ್ಟುಬಿಡಿ ನಾಯಕರೇ, ನನ್ನನ್ನು ಕೈ ಬಿಟ್ಟುಬಿಡಿ. ನೋಡಿ, ನಿಮಗೂ ಈ ಊರಲ್ಲಿ ಬೆಲೆ ಇದೆ. ನಿಮಗಿದ್ದ ಮಾನ ಮರ್ಯಾದೆಯನ್ನು ಕಳೆದುಕೊಂಡು ಇಂಥ ಕೆಟ್ಟ ಕೆಲಸಕ್ಕೆ ಕೈ ಹಾಕಬೇಡಿ ನಾಯಕರೇ, ಕೈ ಹಾಕಬೇಡಿ. ನಿಮ್ಮ ಕೈ ಮುಗಿದು ನಿಮ್ಮ ಕಾಲಿಗೆ ಗಾಯತ್ರಿ, ಕಾಲು ಮತ್ತೆ ಕಲಿಕರ ತರಿಸಬೇಡ ಈ ನಾಯಕರಲ್ಲಿ. ನೀನೀಗ ಕಾಗೆ ಮುಂದೆ ಇಟ್ಟ ಮಾಂಸ ಹೀಗಾಗಿ ಅದನ್ನು ಹಾಗೆ ಬಿಟ್ಟರೆ ಕಾಗೆಯ ಹಸಿವು ತಿರುಗುವುದಿಲ್ಲ. ಬಟ್ ನಿನ್ನನ್ನು ಹಾಗೆ ಬಿಟ್ಟರೆ ಈ ಶೂರ ಸರ್ದಾರರ ಆಸೆ ಹಿಡಿರುವುದಿಲ್ಲ. ಸೋಮನೆ ಬಂದ ತಲ 5 ನಿಮಿಷ ಸುಖ ಕೊಟ್ಟು ಸುಖದಿಂದಿರು. ಗಾಯತ್ರಿ, ಗಂಡನನ್ನು ಕಳೆದುಕೊಂಡ ಮೊಂಡೆ ನೀನು. ಈ ಮುಂಡಿಗೆ ಹಾಕಬೇಕು ಶೀಲದ ಮೇಲೆ ಹಬಲ. ನಮ್ಮ ಮೇಲೆ ಸೇರಿ ತಿರ್ಸಿಕೊಳ್ಳೋ ಹಾನಿನ ಛಲ ಸಿಂಧಿಗೆ ಸೇರಿತು ಈ ಭೂಮಿ ತಾಯಿನೆಲ. ಬರಲ ಬರಡ. ರಂಡೆ ಎಂದು ನನಗೆ ಬಂಡ ಮಾತನಾಡಿದ ಚಂಡಲ. ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗಿರ್ಬಹುದು, ಆದ್ರೆ ಅವರ ಆತ್ಮ ನನ್ನ ಆತ್ಮದೊಡನೆ ಬೆರೆತು ಸದಾ ಬೆಂಗಾವಲಾಗಿದೆ. ಬರ್ತೀನಿ ಸಾರೋ.